ಹಲೋ ಗೈಸ್, ವೆಲ್ಕಮ್ ಟು ಮೈ ನ್ಯೂ ವಿಡಿಯೋ. ನಾನು ಆಚೆ. ಸೊ ಇವತ್ತು ನಾನು ತಗೊಬಂದಿರುವಂಥ ಒಂದು ಸ್ಟೋರಿ ನೋಡಿದ್ರೆ ನಿಜವಾಗಿ ನಡೆದಂಥ ಒಂದು ಸ್ಟೋರಿ. ಇದು ಸ್ಟೋರಿ ಅಲ್ಲ, ನಿಜವಾಗಿ ನಡೆದಂಥ ಒಂದು ಘಟನೆ ಅಂತ ಹೇಳಬೇಕಾಗುತ್ತೆ. ಒಂದು ಉಕ್ರೇನ್ನ ಚೆರ್ನೋಬಿಲ್ ಅನ್ನೋ ಒಂದು ನಗರವನ್ನು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಮಾಡೋಕ್ಕೋಸ್ಕರನೇ ಬಳಕೆ ಮಾಡ್ಕೊಂಡಿರ್ತಾರೆ. ಆ ಒಂದು ನಗರದಲ್ಲಿ 50,000 ಜನ ಒಂದು ಫ್ಯಾಮಿಲಿಯನ್ನು ತಗೊಬಂದು ಇಂಜಿನಿಯರ್ ಫ್ಯಾಮಿಲಿನ ಅಲ್ಲಿ ಇಟ್ಕೊಂಡಿರ್ತಾರೆ ಈ ಒಂದು ಪವರ್ ಪ್ಲಾಂಟ್ನ ನೋಡ್ಕೊಳ್ಳೋದಕ್ಕೋಸ್ಕರ. ಸೊ ಹೀಗೆ ಖುಷಿಯಾಗಿದ್ದಂಥ ಒಂದು ನಗರದಲ್ಲಿ, ಹಲವಾರು ವಸತಿ ಸೌಲಭ್ಯಗಳನ್ನು ಹೊಂದಿದ ನಗರದಲ್ಲಿ ಆ ಫ್ಯಾಮಿಲಿಗಳೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಬದುಕ್ತಾ ಇರ್ತಾರೆ. ಒಂದು ದಿನ ಏನಾಗುತ್ತಂದ್ರೆ ಈ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಲ್ಲಿ ಒಂದು ಪ್ಲಾಂಟ್ ಬ್ಲಾಸ್ಟ್ ಆಗುತ್ತೆ. ಅದಾದ ನಂತರ ಆ ಒಂದು ಅಲ್ಲಿದ್ದ ಜನರು ಎಲ್ಲರನ್ನೂ ಕೂಡ ಅಲ್ಲಿನ ಸರ್ಕಾರ ಬೇಗ ಬೇಗನೆ ಹೊರಡಿ, ನೀವು ಊಟ ಮಾಡ್ತಿದ್ರು ಕೂಡ ಊಟನ ಬಿಟ್ಟು ಏನು ನಿಮಗೆ ಬೇಕಾಗಿದೆ ತಗೊಂಡು 10 ನಿಮಿಷದಲ್ಲಿ ಎಲ್ಲರೂ ಇಲ್ಲಿಂದ ಹೊರಡ್ಬೇಕು ಅಂತ ಆ ಮಧ್ಯರಾತ್ರಿ ಒಂದು ರೂಲ್ಸ್ ಅನ್ನು ಹೊರಡಿಸುತ್ತೆ. ಯಾಕೆಂತ ನೋಡಿದ್ರೆ ಆ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇಂದ ಬರ್ತಾ ಇರುವ ಒಂದು ರೇಡಿಯೇಷನ್ ಎಫೆಕ್ಟ್ ಇಂದ ಯಾರು ಕೂಡ ಹಾನಿ ಆಗಬಾರ್ದಂತ ಇರುವ ಒಂದು ನಿಟ್ಟಿನಿಂದ ಈ ಒಂದು ಕ್ರಮವನ್ನು ಕೈಗೊಂಡಿರ್ತಾರೆ. ಬಟ್ ಅಲ್ಲಿ ನಡೆದಿದ್ದೇ ಬೇರೆ ಆಗಿರುತ್ತೆ. ಯಾಕೆ ಆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಬಸ್ಟ್ ಆಯಿತು, ಅಲ್ಲಿಂದ ಹೊರಟು ಹೋದಂಥ ಜನರು ಎಷ್ಟು ಜನ ಹೋಗಿದ್ದಾರೆ, ಎಷ್ಟು ಜನ ಸತ್ತೋಗಿದ್ದಾರೆ ಅನ್ನೋದನ್ನ ಯಾಕೆ ರಷ್ಯಾ ಸರ್ಕಾರ ಇನ್ನೂ ಮುಚ್ಚಿಡ್ತಾ ಇದೆ, ಯುರೋಪಿಯನ್ ಎಲ್ಲ ದೇಶಗಳನ್ನು ಕೂಡ ಯಾಕೆ ಈ ಒಂದು ವಿಷಯವನ್ನು ಮುಚ್ಚಿಡ್ತಿದೆ ಪರ್ಟಿಕ್ಯುಲರ್ ಆಗಿ, ಆ್ಯಂಡ್ 5,000 ಜನರ ಒಂದು ಕಗ್ಗೊಲೆ ಅಂತ ಹೇಳಬೇಕು, ಈ ಒಂದು 5,000 ಜನರ ಮರಣ ಯಾವ ಥರ ಇತ್ತು ಅನ್ನೋದನ್ನ ನಾ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋದೊಳಗೆ ಹೋಗೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಬೇಡಿ. ಈ ಚೆರ್ನೋಬಿಲ್ ಅನ್ನೋದು ನಗರವನ್ನು ಹಲವಾರು ಯುರೋಪಿಯನ್ ದೇಶಗಳು ಒಕ್ಕೂಟಗಳು ಸೇರಿ ಈ ಒಂದು ನಗರವನ್ನು ನಿರ್ಮಾಣ ಮಾಡಿರ್ತಾರೆ. ಈ ಒಂದು ನಗರದಲ್ಲಿ ಈ ಒಂದು ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನು ಬಂದ್ಬಿಟ್ಟು 4 ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನು ಸ್ಥಾಪನೆ ಮಾಡಿರ್ತಾರೆ. ಆ್ಯಂಡ್ ಅದೇ ಥರ ಆ ಒಂದು ನಗರದಲ್ಲಿ ಆ ನಗರವನ್ನು ಯಾವ ಥರ ಒಂದು ಅಲಂಕಾರ ಮಾಡಿರ್ತಾರೆ ಅಂದರೆ ಅಲ್ಲಿ ಬಾಳೋ ಒಂದು ವಸತಿಯಲ್ಲಿರುವಂಥ ಎಲ್ಲ ಜನರಿಗೂ ಕೂಡ ಅಷ್ಟು ಫೆಸಿಲಿಟಿನ ಮಾಡಿಕೊಟ್ಟಿರ್ತಾರೆ. ದೊಡ್ಡ ದೊಡ್ಡ ಕಟ್ಟಡಗಳಾಗಲಿ, ಆಗಿನ ಕಾಲದಲ್ಲಿ ಆ ದೊಡ್ಡ ಮೂವಿ ಥಿಯೇಟರ್ಸ್ಗಳಾಗಲಿ, ಹಲವಾರು ಮಾಲ್ಗಳಾಗಲಿ, ಹಲವಾರು ದೊಡ್ಡ ಹಾಸ್ಪಿಟಲ್ಗಳಾಗಲಿ, ವೆಂಡಿಂಗ್ ಮಿಷಿನ್ಸ್ ಆಗಲಿ, ಎಲ್ಲರೂ ಕೂಡ ಈಜು ಕೊಳಗಳಾಗಲಿ, ಎಲ್ಲ ವಸತಿಗಳನ್ನು ಕೂಡ ಮಾಡಿಕೊಟ್ಟಿರ್ತಾರೆ. ಸೊ ಹಾಗೆ ಹೋಗ್ತಾ ಇದ್ದಂಥ ಒಂದು ಜನರ ಬದುಕು ಒಂದು ದಿನ ಕಪ್ಪು ಚುಕ್ಕೆ ಅಂತ ಆಗ್ಬಿಡುತ್ತೆ. ಸೊ ಅದು ಯಾಕೆ ಆಯಿತು ಅಂತ ನೋಡಿದ್ರೆ, ಈ ಒಂದು ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನೋದು ಕೆಲಸ ಹೇಗೆ ಮಾಡುತ್ತೆ ಅಂತ ನೀವು ಫಸ್ಟ್ ತಿಳ್ಕೋಬೇಕಾಗುತ್ತೆ. ಈ ಒಂದು ನ್ಯೂಕ್ಲಿಯರ್ ಪ್ಲಾಂಟ್ ಏನು ಮಾಡುತ್ತೆ ಅಂದರೆ, ಈಗ ಆ ಒಂದು ದೇಶದಲ್ಲಿ ವಿದ್ಯುತ್ ಕೊರತೆ ಇರೋದ್ರಿಂದ ಈ ಒಂದು ನ್ಯೂಕ್ಲಿಯರ್ ಮಿಷಿನ್ನ ಮೂಲಕ ವಿದ್ಯುತ್ತನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು ಹಲವಾರು ಸೈಂಟಿಸ್ಟ್ಗಳು ಮತ್ತು ಸರ್ಕಾರ ಇದನ್ನು ಉಪಯೋಗಿಸ್ಕೊಂಡಿರ್ತದೆ. ಈ ನ್ಯೂಕ್ಲಿಯರ್ ಅನ್ನು ಬಾಂಬ್ಗಳು ಕೂಡ ಯೂಸ್ ಮಾಡ್ಕೋತಾರೆ ತಿಳ್ಕೊಳ್ಳಿ. ಆ್ಯಂಡ್ ಈ ಒಂದು ನ್ಯೂಕ್ಲಿಯರ್ ಪ್ಲಾಂಟ್ ಇಂದ ಆ ಒಂದು 4 ಪ್ಲಾಂಟಲ್ಲಿ ಕೂಡ 3 ಪ್ಲಾಂಟ್ ಚೆನ್ನಾಗಿ ಇದೆ, ಒಂದು ಪ್ಲಾಂಟ್ ಮಾತ್ರ ವೀಕ್ ಆಗಿ ಬಿಲ್ಡ್ ಮಾಡಿಟ್ಟಿದ್ದಾರೆ. ಇದು ಸೈಂಟಿಸ್ಟ್ಗಳ ಒಂದು ಪ್ರಾಬ್ಲಮ್, ಒಂದು ಸೇಫ್ಟಿ ವೈಸ್ ಒಂದು ಕಾಸ್ಟ್ ಅನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರ ಎಲ್ಲ ಒಂದು ಜನರ ಜೀವನವನ್ನು ಒತ್ತೆಯಿಟ್ಟು ಈ ಒಂದು ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ. ಇದಾದ ನಂತರ ಅವರಿಗೆ ಆ ಒಂದು ಎಫೆಕ್ಟ್ ಅವಾಗ ಗೊತ್ತಾಗಲಿಲ್ಲ. ಈ ಒಂದು ನ್ಯೂಕ್ಲಿಯರ್ ಪ್ಲಾಂಟೇಷನಲ್ಲಿ ಏನು ನಡೆಯುತ್ತೆ ಅಂತ ನೋಡಿದ್ರೆ, ದೊಡ್ಡ ಒಂದು ಕಂಟೈನರ್ ಒಳಗಡೆ ಈ ಒಂದು ಆಟಮ್ಸ್ ಮತ್ತು ನ್ಯೂಟ್ರಾನ್ಸ್ನ ಒಳಗಡೆ ಹಾಕಿ ಆ ಒಂದು ಆಟಮ್ಸ್ ನ್ಯೂಟ್ರಾನ್ಸ್ ಬಂದ್ಬಿಟ್ಟು ಡ್ಯಾಶ್ ಆಗುವಾಗ ಒಂದು ಅಲ್ಲೇ ಒಂದು ರೇಡಿಯೋ ಒಂದು ಗಾಮಾ ಸಿಗ್ನಲ್ಸ್ ಬಂದು ಉಟ್ಕೊಳ್ಳುತ್ತವೆ. ಆ ಒಂದು ಸಿಗ್ನಲ್ಸ್ ಮೂಲಕವೇ ಕರೆಂಟ್ ಅನ್ನು ಉತ್ಪಾದನೆ ಮಾಡ್ತಾ ಇದ್ರು. ಸೊ ಈಗ ಒಂದು ಸೂರ್ಯನಲ್ಲೇ ಹಲವಾರು ಆಟಮ್ಸ್ ಮತ್ತು ನ್ಯೂಟ್ರಾನ್ಸ್ ಉರಿತಾ ಇರೋದ್ರಿಂದ ಆ ಸೂರ್ಯ ನಮಗೆ ಬೆಳಕು ಕೊಡ್ತದೆ. ಅದು ಯಾವಾಗ ನಿಂತು ಹೋಗುತ್ತೋ ಅವಾಗ ಆ ಗಾಮಾ ಕಿರಣ ಭೂಮಿಗೆ ಬರೋದು ನಿಂತು ಹೋಗುತ್ತೆ. ಸೊ ಅದೇ ಥರ ಈ ಕಾನ್ಸೆಪ್ಟ್ ಕೂಡ. ಸೊ ಯಾವಾಗ ಎರಡು ಕೂಡ ಡ್ಯಾಶ್ ಆಗುತ್ತೋ ಆ ಒಂದು ಡ್ಯಾಶ್ನಲ್ಲಿ ಬರುವಂಥ ಒಂದು ಶಕ್ತಿಯನ್ನು ತಗೊಂಡು ವಿದ್ಯುತ್ತನ್ನು ಪೂರೈಕೆ ಮಾಡ್ತಾ ಇದ್ರು ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ. ಸೊ ಇದು ಯಾವ ಥರದ ಒಂದು ಎಕ್ಸ್ಪೆರಿಮೆಂಟ್ ಅಂತ ನೋಡಿದ್ರೆ, ಇದು ಸೂಸೈಡ್ ಎಕ್ಸ್ಪೆರಿಮೆಂಟ್ ಅಂತ ಹೇಳಬೇಕು. ಯಾಕಂದರೆ ಆ ಒಂದು ಆಟಮ್ ಮತ್ತು ನ್ಯೂಟ್ರಾನ್ ಅನ್ನೋದು ಎನರ್ಜಿನ ಮನುಷ್ಯರಿಂದ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರು ಕೂಡ ಈ ಒಂದು ಎಕ್ಸ್ಪೆರಿಮೆಂಟಿಗೆ ಕೈ ಹಾಕ್ತಾರೆ ರಷ್ಯಾ ಮತ್ತು ಆ ಒಂದು ಸುತ್ತಮುತ್ತಲಿರೋ ದೇಶಗಳು. ಸೊ ಈ ಒಂದು ವಿಪರೀತ ಎಷ್ಟು ದೊಡ್ಡದಾಗಿತ್ತು ಅಂತ ನೋಡಿದ್ರೆ, ಸಂತೋಷವಾಗಿ ಆ ಒಂದು 1986 ಏಪ್ರಿಲ್ 26 ಎಲ್ಲರೂ ಕೂಡ May 1 ಕಾಯ್ತಾ ಇದ್ರು. ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಎಂಪ್ಲಾಯೀಸ್ಗಳೆಲ್ಲ ಕೂಡ ಅವರ ಒಂದು ಫ್ಯಾಮಿಲಿ ಜೊತೆ ಎಲ್ಲರೂ ಆ ಒಂದು ಕಾರ್ಮಿಕ ದಿವಸವನ್ನು ಆಚರಣೆ ಮಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಖುಷಿ ಖುಷಿಯಾಗಿ ಮಕ್ಕಳ ಜೊತೆ ನಡೆದಾಡಿಕೊಂಡು. ಆದರೆ 1986 ಆ ಒಂದು 26 ಒಂದು ಮಧ್ಯರಾತ್ರಿಯಲ್ಲಿ ನಡೆದಂಥ ಒಂದು ವಿಷಯನೇ ತುಂಬ ಒಂದು ಅಪಘಾತಕಾರಿ, ಒಂದು ಭೀಕರವಾದಂಥ ಒಂದು ವಿಷಯ ಅಂತ ಹೇಳಬೇಕು. ಆ 4 ನ್ಯೂಕ್ಲಿಯರ್ ಪವರ್ ಪ್ಲಾಂಟಲ್ಲಿ 4ನೇ ಒಂದು ಪವರ್ ಪ್ಲಾಂಟ್ ಬಂದ್ಬಿಟ್ಟು ಹಲವಾರು ಪ್ರಾಬ್ಲಮ್ಗಳಿಂದ ಬಸ್ಟ್ ಆಗುತ್ತೆ. ಈ ಒಂದು ಬಸ್ಟ್ ಆದಂಥ ಒಂದು ನ್ಯೂಕ್ಲಿಯರ್ ಪ್ಲಾಂಟಿಂದ ಹೊರಬಂದಂಥ ರೇಡಿಯೇಷನ್ ಅಲ್ಲಿನ ಸುತ್ತಮುತ್ತ ಎಲ್ಲ ಕೂಡ ಹರಡೋಗುತ್ತೆ. ಬಟ್ ಅಲ್ಲಿದ್ದ ಒಂದು ಜನರಿಗೆ, ಚೆರ್ನೋಬಿಲ್ ನಗರದಲ್ಲಿದ್ದಂಥ ಜನರಿಗೆ ಇದರ ಬಗ್ಗೆ ಅರಿವೇ ಆಗಲಿಲ್ಲ. ಸೊ ಆ ಒಂದು ಸುತ್ತಮುತ್ತಲಿನ ಜನರು ಎಲ್ಲ ಉಕ್ರೇನ್ ದೇಶದವರಿಗೆ ಅರಿವೇ ಆಗಲಿಲ್ಲ. ಯಾಕಂದರೆ ಈ ಒಂದು ರೇಡಿಯೋ ಸಿಗ್ನಲ್ ವಿತಿನ್ 1 ಡೇಯಲ್ಲಿ ಈ ಒಂದು ರೇಡಿಯೋ ಸಿಗ್ನಲ್ಸ್ ಬಂದ್ಬಿಟ್ಟು
ಸ್ವೀಡನ್ ಆಗಲಿ ಹಲವಾರು ದೇಶಗಳನ್ನು ತಲುಪಿದೆ. ಅಲ್ಲಿರೋ ಮಕ್ಕಳು ಇರೋ ಎಲ್ಲರೂ ಕೂಡ ಜನರನ್ನು ಕೂಡ ಸರ್ಕಾರ ಒಳಗಡೆ ಕಳಿಸಿದೆ. ಬಟ್ ರಷ್ಯಾ ಏನು ಮಾಡುತ್ತೆ ಅಂತ ನೋಡಿದ್ರೆ ಉಕ್ರೇನ್ ಅಲ್ಲಿ ಏನು ಆಗಲೇ ಇಲ್ಲ ಅಂತ ಹೇಳೋ ತರ ನಮಗೇನು ಆಗಲಿಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಒಂದು ವಿಷಯವನ್ನು ಮುಚ್ಚಿ ಮರೆಯಾಕಕ್ಕೆ ನೋಡ್ತಾ ಇತ್ತು. ಸೊ ಅದೇ ತರ ರಷ್ಯಾದವರು ಹೇಳ್ತಾರೆ 50 ಜನರು ಮಾತ್ರ ಈ ಒಂದು ಎಕ್ಸ್ಪ್ಲೋಷನ್ ಅಲ್ಲಿ ಭಾಗಿಯಾಗಿ ಸತ್ತೋಗ್ಬಿಟ್ಟಿದ್ದಾರೆ ಅಂತ. ಬಟ್ ನಿಜವಾದ ಒಂದು ವಿಷಯ ಏನಂದ್ರೆ 5,000 ಜನ ಆ ಒಂದು ಭಾಗಿಯಲ್ಲಿ ಕಗ್ಗೊಲೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಕಗ್ಗೊಲೆ ಅಂತಲೇ ಹೇಳ್ಬೇಕು, ಇದು ಎಕ್ಸ್ಪೆರಿಮೆಂಟಲ್ ಡೆತ್ ಅಂತ ಹೇಳ್ಬೇಕಿದ್ದ. ಈ ಎಕ್ಸ್ಪ್ಲೋಷನ್ ನಡೆದ ವೇಳೆಗೆ ಆ ಒಂದು ಪ್ಲಾಂಟೇಶನ್ ಹತ್ರ ಇದ್ದಂತ 2 ಇಂಜಿನಿಯರ್ಸ್ ಅಲ್ಲೇ ಪ್ರಾಣವನ್ನು ಬಿಡ್ತಾರೆ. ಇದರಿಂದ ಹೊರಹಾಗುವಂತ ಎಲ್ಲ ಒಂದು ರೇಡಿಯೇಷನ್ ಅಲ್ಲಿ ಒಂದು ಚೆರ್ನೋಬಿಲ್ ನಗರದ 5,000 ದಿಂದ 10,000 ಜನ ತನಕ ಶ್ವಾಸಿಸ್ತಾರೆ. ಇದಾದ ನಂತರ ಏನ್ ಮಾಡ್ತಾರೆ ಅಂತ ನೋಡಿದ್ರೆ ಆ ಒಂದು ಎಕ್ಸ್ಪ್ಲೋಷನ್ ನ ಕಡಿಮೆ ಮಾಡ್ಬೇಕಾದ್ರೆ ಅದಕ್ಕೊಂದು ದಾರಿ, ಒಂದೇ ಒಂದು ದಾರಿ ಇರೋದು, ಯಾಕಂದ್ರೆ ಪಕ್ಕದಲ್ಲಿ 3 ಪವರ್ ಪ್ಲಾಂಟ್ ಇದೆ. ಸೊ ಇದು ಕೂಡ ಬಸ್ಟ್ ಆದ್ರೆ ಯುರೋಪಿಯನ್ ದೇಶ ಆ ಯುರೋಪಿಯನ್ ಕಾಂಟಿನೆಂಟ್ ಅಲ್ಲೇ ಮುಳುಗೋಗ್ಬಿಡುತ್ತೆ ರೇಡಿಯೇಷನ್ ಅಲ್ಲಿ, ಎಲ್ಲರೂ ಕೂಡ ಸಾವನ್ನಪ್ತಾರೆ ಅನ್ನೋದು ಗೊತ್ತಿದ್ದು 3 ಜನ ಸೈಂಟಿಸ್ಟ್ ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂತ ನೋಡಿದ್ರೆ ಆ ಒಂದು ಪವರ್ ಪ್ಲಾಂಟ್ ನ ಕೆಳಗಡೆ ದೊಡ್ಡದಾದಂತ ಒಂದು ವಾಟರ್ ಟ್ಯಾಂಕ್ ತರ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಈ ತರ ಒಂದು ಸಿಚುವೇಶನ್ ಯಾವಾಗಾದ್ರೂ ಏರ್ಪಟ್ರೆ ಈ ಒಂದು ರೇಡಿಯೇಷನ್ ಕಡಿಮೆ ಮಾಡೋದಕ್ಕೋಸ್ಕರ. ಅಂಡ್ ಯಾಕಂದ್ರೆ ಇದು ಎಕ್ಸ್ಪ್ಲೋಷನ್ ಆದ್ರೆ 2 ತರ ಎಕ್ಸ್ಪ್ಲೋಷನ್ ಆಗುತ್ತೆ, ಒಂದು ಸ್ಟೀಮ್ ಎಕ್ಸ್ಪ್ಲೋಷನ್ ಅಂಡ್ ಇನ್ನೊಂದು ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್. ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಆಲ್ರೆಡಿ ಆಗಿ ಮುಗಿದಿದೆ. ಸೊ ಸ್ಟೀಮ್ ಎಕ್ಸ್ಪ್ಲೋಷನ್ ಆದ್ರೆ ಪಕ್ಕದಲ್ಲಿರುವಂತಹ 3 ಪವರ್ ಪ್ಲಾಂಟ್ ಕೂಡ ಒಡೆದೋಗುತ್ತೆ ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರ. ಸೊ ಸ್ಟೀಮ್ ಎಕ್ಸ್ಪ್ಲೋಷನ್ ಅಂದ್ರೆ ಏನು ಅಂತ ಕೇಳ್ತೀರಾ? ಸೊ ಈಗ ನೀವು ನೀರಲ್ಲಿ ಒಂದು ಬಿಸಿಯಾದ ಒಂದು ವಸ್ತುವನ್ನು ಹಾಕಿದ್ರೆ ಒಂದು ಹೊಗೆ ತರ ಬರುತ್ತಲ್ಲ ಆ ಸ್ಟೀಮ್, ಸೊ ಅದ್ರ ಈ ಒಂದು ವಿಷಯದಲ್ಲಿ ನಡೆದ್ರೆ 3 ಪವರ್ ಪ್ಲಾಂಟ್ ಕೂಡ ಒಡೆದೋಗುತ್ತೆ. ಈ ಒಂದು ವಿಷಯ 3 ಪವರ್ ಪ್ಲಾಂಟ್ ಅನ್ನು ತಡಿಬೇಕು, ಹೇಗಾದ್ರು ಮಾಡಿ ಎಕ್ಸ್ಪ್ಲೋಷನ್ ನಿಲ್ಲಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅಲ್ಲಿ ಇದ್ದಂತ 3 ಇಂಜಿನಿಯರ್ಸ್ ಬಂದು ತಾವು ಸಾಯ್ತೀವಿ, ಈ ಒಂದು ರೇಡಿಯೋ ಆಕ್ಟಿವ್ ಸಿಗ್ನಲ್ಸ್ ಇಂದ ನಮಗೆ ಯಾವುದೇ ಒಂದು ಕ್ಯಾನ್ಸರ್ ಬರ್ಬೋದು, ತುಂಬಾ ಗೊತ್ತಿಲ್ಲದ ಅನ್ಐಡೆಂಟಿಫೈಡ್ ಆಬ್ಜೆಕ್ಟ್ಸ್ ಇಂದ ನಮಗೆ ಏನಾದ್ರು ಒಂದು ತೊಂದರೆ ಆಗ್ಬೋದು, ನಾವು ಹೇಗಿದ್ರು ಸತ್ತೋಗ್ತೀವಿ ಅಂತ ಗೊತ್ತಿದ್ದು ಕೂಡ 3 ಇಂಜಿನಿಯರ್ಸ್ ಕೂಡ ಆ ಒಂದು ವಾಟರ್ ಟ್ಯಾಂಕ್ ಒಳಗೆ ಇಳಿತಾರೆ. ಯಾಕಂದ್ರೆ ಅಲ್ಲೇ ಆ ಒಂದು ಲಿವರ್ ಇರೋದು, ಸೊ ಆ ಲಿವರ್ ನ ಬಿಚ್ಚಿಬಿಟ್ರೆ ಆ ನೀರೆಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಈ ಒಂದು ನೀರನ್ನು ಹೊರಗಡೆ ಹೋಗಿಸ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ತನ್ನ ಪ್ರಾಣವನ್ನೇ ಬಿಟ್ಟು ಆ ಒಳಗಡೆ ಇಳಿದು ಆ ಒಂದು ಲಿವರ್ ನ ಬಿಚ್ಚಿಬಿಡ್ತಾರೆ. ಸೊ ಅದರಿಂದ ಸ್ಟೀಮ್ ಎಕ್ಸ್ಪ್ಲೋಷನ್ ಆಗದೆ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಮಾತ್ರ ಆಗಿದೆ. ಸೊ ಅದಕ್ಕೆ ಇಷ್ಟೊಂದು ಅಪಘಾತವಾಗಿದೆ ಅಂತ ಹೇಳ್ಬೇಕು. ಸೊ ಈ ಒಂದು ಆ ಸ್ಟೀಮ್ ಎಕ್ಸ್ಪ್ಲೋಷನ್ ನ ತಡೆದಂತ 3 ಇಂಜಿನಿಯರ್ಸ್ ನೇಮ್ ನ ಇಲ್ಲಿ ಹೇಳಲೇಬೇಕಾಗುತ್ತೆ. ಅವ್ರು ಇಲ್ಲಾಂದ್ರೆ ಇವತ್ತಿಗೆ ಆ ಯುರೋಪಿಯನ್ ಕಾಂಟಿನೆಂಟ್ ಅಲ್ಲಿ ಯಾವತ್ತೋ ಸ್ಮಶಾನವಾಗ್ತಿತ್ತು ಅಂತ ಹೇಳ್ಬೇಕು. ಸೊ ಅವರ ಹೆಸರು ಅಂತ ನೋಡಿದ್ರೆ ಬೋರಿಸ್ ಅಲೆಕ್ಸಿ ವ್ಯಾಲೆರಿ. ಈ ಒಂದು 3 ಜನರು ತನ್ನ ಒಂದು ಪ್ರಾಣವನ್ನೇ ಕೊಟ್ಟು ಎಲ್ಲಾ ಜನರು ಕೂಡ ಆ ಒಂದು ಎಕ್ಸ್ಪ್ಲೋಷನ್ ಇಂದ ಕಾಪಾಡಿದ್ದಾರೆ. ಸೊ ಇದಾದ ನಂತರ ಅಲ್ಲಿಂದ ಹೊರಬರೋದಕ್ಕೋಸ್ಕರ ಒಂದು ದಿನದ ನಂತರ ಆ ಒಂದು ಸರ್ಕಾರಗಳು ಎಲ್ಲ ಕೂಡ ಬಸ್ ಅನ್ನು ಕಳಿಸುತ್ತವೆ. ಆ ಒಂದು ಬಸ್ ಅಲ್ಲಿ ಹತ್ಕೊಂಡು ನೀವು 10 ನಿಮಿಷದಲ್ಲಿ ಎಲ್ಲರೂ ಕೂಡ ಆ ಒಂದು ನಗರವನ್ನು ಬಿಟ್ಟು ಬರಬೇಕು ಹೊರಗಡೆ. ಸೊ ಎಲ್ಲರೂ ಕೂಡ ಹೇಗಾದ್ರೂ ಎತ್ಕೊಂಡ್ ಬಂದ್ಬಿಡಿ, ಎಲ್ಲರೂ ಕೂಡ ಒಬ್ಬರು ಕೂಡ ಬಿಡ್ಬೇಡಿ ಅಲ್ಲಿಂದ ಅಂತ ಹೇಳ್ಬಿಟ್ಟು ಯಾವುದೇ ತರಹದ ಒಂದು ಹಾನಿ ಒಳಗಾಗಬಾರ್ದು ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬರ್ತಾರೆ. ಬಟ್ ಅಷ್ಟೊತ್ತಿಗೆ ತಡವಾಗಿರುತ್ತೆ ಇದು, ಯಾಕಂದ್ರೆ ಹಲವಾರು ಜನರು ಈ ಒಂದು ರೇಡಿಯೋ ಆಕ್ಟಿವ್ ಸಿಗ್ನಲ್ಗೆ ಆಲ್ರೆಡಿ ತುತ್ತಾಗಿರ್ತಾರೆ. ಈ ಒಂದು ಆಕ್ಟಿವ್ ರೇಡಿಯೋ ಆಕ್ಟಿವ್ ಸಿಗ್ನಲ್ಸ್ ಬಂದ್ಬಿಟ್ಟು ಅವರ ಒಂದು ಲಂಗ್ಸ್ ಒಳಗಡೆ ಶ್ವಾಸನಾಳದೊಳಗೆ ಹೋಗಿ ಹಲವಾರು ವ್ಯಾಧಿಗಳನ್ನು ಕೊಟ್ಟಿರ್ತದೆ. ಕ್ಯಾನ್ಸರ್ ಆಗಲಿ, ಅನ್ಐಡೆಂಟಿಫೈಡ್ ವ್ಯಾಧಿಗಳನ್ನ ಅವರ ಒಂದು ದೇಹದಲ್ಲಿ ಉಂಟು ಮಾಡಿ ಹಲವಾರು 5,000 ಜನರ ಹತ್ರ ಈ ಒಂದು ವ್ಯಾಧಿಗಳಿಗೆ ತುತ್ತಾಗಿ ಸತ್ತೋಗಿದ್ದಾರೆ. ಆ ಒಂದು ನರಳಾಡಿ ಸಾಯೋ ಒಂದು ನರಕ ಯಾರಿಗೂ ಕೂಡ ಬರಲೇಬಾರದು ಅಂತ ಹೇಳ್ತೀನಿ. ಅಂಡ್ ಈ ಒಂದು ವಿಷಯನೇ ಆ ಒಂದು 1986 ಏಪ್ರಿಲ್ 26 ದಿನದಂದು ನಡೀತು. ಸೊ ಈ ಒಂದು ಎಕ್ಸ್ಪ್ಲೋಷನ್ ನೋಡಿದ್ರೆ ಈ ವರ್ಲ್ಡ್ ಅಲ್ಲೇ ತುಂಬಾ ಒಂದು ಡೇಂಜರಸ್ ಆದಂತ ಒಂದು, ಯಾವತ್ತೂ ಕೂಡ ನಡೆದಿಲ್ಲದಂತ, ಇಷ್ಟು ತೀವ್ರತೆಯಿಂದ ನಡೆದಿಲ್ಲದಂತ ಒಂದು ಎಕ್ಸ್ಪ್ಲೋಷನ್ ಅಂತ ಹೇಳ್ತಾ ಇದ್ರೆ ಇಲ್ಲಿವರೆಗೂ ತನಕ ಅಷ್ಟು ಒಂದು ಡೇಂಜರ್ ಆದಂತ ಒಂದು ಎಕ್ಸ್ಪ್ಲೋಷನ್. 35 ವರ್ಷ ಆದ್ರೂ ಕೂಡ ಇವತ್ತು ಕೂಡ ನಾವು ಆ ಒಂದು ಚೆರ್ನೋಬಿಲ್ ನಗರಕ್ಕೆ ಹೋಗ್ಬೇಕಾದ್ರೆ ಹಲವಾರು ಮಾಸ್ಕ್ ಗಳನ್ನ ಹಾಕಿ ಸೇಫ್ಟಿ ಪ್ರಿಕಾಷನ್ ತಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ರೇಡಿಯೋ ಸಿಗ್ನಲ್ಸ್ ಕೂಡ ಇವತ್ತಿಗೂ ಕೂಡ ಅಲ್ಲೇ ಇದೆ. ಅಂಡ್ ಈ ಒಂದು ರೇಡಿಯೋ ಆಕ್ಟಿವ್ ಸಿಗ್ನಲ್ಸ್ ಯಾವಾಗ ಸರಿಯಾಗುತ್ತೆ ಅಂತ ನೋಡಿದ್ರೆ 2050 ಇಸ್ವಿಯಲ್ಲಿ ಲೈಟ್ ಆಗಿ ಕಡಿಮೆ ಆಗುತ್ತೆ. ಇನ್ನು 1,000 ವರ್ಷ ತನಕ ಯಾರು ಕೂಡ ಆ ಒಂದು ನಗರದಲ್ಲಿ ಬಾಳಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟು ಡೇಂಜರಸ್ ನೋಡಿ ರೇಡಿಯೋ ಸಿಗ್ನಲ್ಸ್. ಸೊ ಆ ರೇಡಿಯೋ ಸಿಗ್ನಲ್ಸ್ ನಮ್ಮ ಶ್ವಾಸನಾಳದೊಳಗೆ ಹೋದ್ರೆ ಹಲವಾರು ಕಾಯಿಲೆಗಳಿಗೆ ತುತ್ತಾಗಿ 1 ತಿಂಗಳಲ್ಲಿ ಸತ್ತೋಗ್ಬಿಡ್ತೀವಿ. ಸೊ ಅದಕ್ಕೆ ಅಷ್ಟು ಡೇಂಜರಸ್ ಅಂತ ಹೇಳ್ತಾರೆ ರೇಡಿಯೋ ಸಿಗ್ನಲ್ಸ್ ನ. ಸೊ ಈ ಒಂದು ರೇಡಿಯೋ ಆಕ್ಟಿವ್ ಸಿಗ್ನಲ್ಸ್ ನ ಹೇಗೆ ಕಮ್ಮಿ ಮಾಡ್ತಾರೆ ಅಂತ ಯಾರು ಕೂಡ ಗೊತ್ತಿಲ್ಲ, ಇನ್ನೂ ಕಡಿಮೆ ಆಗ್ತಿಲ್ಲ, ಹಲವಾರು ಟ್ರೈ ಮಾಡಿದ್ರು ಕೂಡ. ಸೊ ಈ ಒಂದು ವಿಡಿಯೋನ ನಾನು ಯಾಕೆ ಮಾಡಿದೆ ಅಂತ ನೋಡಿದ್ರೆ, ಈ ಒಂದು 5,000 ಜನರು ಸತ್ತೋದ್ರಲ್ಲ, ಸೊ ಅವ್ರಿಗೋಸ್ಕರ ಇದನ್ನ ಡೆಡಿಕೇಟ್ ಮಾಡಿ ನಾನು ಮಾಡ್ತಾ ಇದ್ದೆ. ಸೊ ನೀವು ಕೂಡ ಈ ಒಂದು ವಿಷಯನ ತಿಳ್ಕೊತೀರ ಅಂತ ಅನ್ಕೋತೀನಿ. ಅಂಡ್ ಈ ಒಂದು ವಿಡಿಯೋದಲ್ಲಿ ನಾನು ಏನ್ ಮೆಸೇಜ್ ತಿಳ್ಕೊಂಡು ಅಂತ ಹೇಳಿದ್ರೆ, ಮನುಷ್ಯರು ತುಂಬಾ ಅತಿಯಾಸ ಹಿಡಿದವರು, ಯಾವತ್ತೂ ಕೂಡ ತನ್ನ ಕೈಯಲ್ಲಿ ಆಗದನ್ನೇ ನಾನೇ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿರುಗ್ತಾ ಇರ್ತಾರೆ. ಸೊ ಆ ಒಂದು
ಆಟಕ್ಕೆ ಆ ಒಂದು ಜಂಬತನಕ್ಕೆ ಸಿಕ್ಕಿದಂಥ ಒಂದು ಬೆಲೆ ಇದೆ ಈ 5,000 ಜೀವಗಳು. ಸೊ ಮನುಷ್ಯನಿಂದ ಮನುಷ್ಯನಿಗೆ ಯಾವತ್ತೂ ಕೂಡ ಆಪತ್ತು ಇರುತ್ತೆ ಅನ್ನೋದು ನಾ ಈ ವಿಡಿಯೋದಲ್ಲಿ ಹೇಳ್ತಾ ಮುಗಿಸ್ಕೊತಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋ ತನಕ ನಾನು ನಿಮ್ಮ ಅಜಿತ್. ಟೇಕ್ ಕೇರ್ ಆಫ್ ಯಲ್ ಸ್ಪ್ರೆಡ್ ಲವ್. ಬಾಯ್ ಬಾಯ್.